ಹೆಸರು ವೀರಬಸಪ್ಪ ಅಂತೇಳಿ, ನಾನು ಟೀಚರ್, ಬಳ್ಳಾರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ವಾಸ ಗಂಗಾವತಿಲಿ. ನನಗೆ ಮೂಗಿಂದ ಸಮಸ್ಯೆ ಇತ್ತು. ಮೂಗಿನ ಸಮಸ್ಯೆ ಅಂದರೆ ರಾತ್ರಿ ಮಲಗಿದಾಗ ಮೂಗು ಬ್ಲಾಕ್ ಆಗೋದು, ಉಸಿರಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ಅದು ಚಳಿಗಾಲ ಮಳೆಗಾಲ ಅಂತೇನಿಲ್ಲ, ಯಾವಾಗಲೂ ನಿರಂತರವಾಗಿ ಇದ್ದೇ ಇರ್ತಾಯಿತ್ತು. ಅದು ಒಂದೆರಡು ಬಾರಿ ಮೂಗಿನ ಆಪ್ರೇಷನ್ ಕೂಡ ಮಾಡಿಸಿದ್ವಿ. ಒಂದು ಸರಿ ದಾವಣಗೆರೆಯಲ್ಲಿ 20 ಇಯರ್ಸ್ ಬ್ಯಾಕು, ನಂತರ 5 ಇಯರ್ಸ್ ಬ್ಯಾಕ್ ಬಳ್ಳಾರಿಯಲ್ಲಿ ಕೂಡ ಮೂಗಿಂದ ಆಪ್ರೇಷನ್, ಅದೇ ಮೂಗಲ್ಲಿ ದುರ್ಮಾಂಸ ಇದೆ ಅಂತೇಳಿ ಆಪ್ರೇಷನ್ ಮಾಡಿದರು. ಬಟ್ ಮಾಡಿದಾಗಷ್ಟೇ ಸ್ವಲ್ಪ ಮತ್ತೆ ಅದೇ ಪ್ರಾಬ್ಲಮ್ ಇತ್ತು, ಕಂಟಿನ್ಯೂ, ಅದು ವಾಸಿನೇ ಆಗಿರಲಿಲ್ಲ. ನಿದ್ದೆ ಎಷ್ಟು ಟೈಮ್ ಮಾಡಬೇಕು ಅಷ್ಟು ಮಾಡ್ತಾಯಿದ್ದೆ. ನಿದ್ದೆ ರಾತ್ರಿ ಮಾಡಿದರೂ ಕೂಡ ಮರುದಿವಸ ನಾನು ಹಗಲೊತ್ತಿನಲ್ಲಿ ನಿದ್ದೆ ಮಾಡದೇ ಇರೋರು ಯಾವ ಥರ ಇರ್ತಾರೋ ಹಾಗೆ ಇರ್ತಾಯಿದ್ದೆ. ಒಂಥರ ಅನ್ಈಸಿನೆಸ್ಸು, ಸುಸ್ತು, ಗಾಬರಿ ಒಂಥರ ಮೈಕೈ ನೋವು, ಆಮೇಲೆ ಕಣ್ಣುರಿ, ಆ ಥರ. ನಾನು ಏನು ಮಾಡಿದೆ, ಕೊನೆಗೆ ಒಂದು ಸರಿ ನಾಟಿ ಹಸುವಿನ ತುಪ್ಪ ಚೆನ್ನಾಗಂತ ಹೇಳಿದರು. ಅದಕ್ಕಾಗಿ ನಾನು ಈ ಆರ್ಗ್ಯಾನಿಕ್ ಭಾರತಲ್ಲಿ, ಗಂಗಾವತಿಯಲ್ಲಿ ಆರ್ಗ್ಯಾನಿಕ್ ಭಾರತ್ ಶಾಪಲ್ಲಿ ಈ ಸೂರ್ಯ ಅವ್ರ ಹತ್ರ ನಾನು ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಅವ್ರ ಶಾಪಲ್ಲಿ ಇದು ನಾಟಿ ಹಸುವಿನ ತುಪ್ಪ ಕೊಟ್ಟರು. ಅದು ಗೋಜನನಿ ನಾಸಲ್ ಡ್ರಾಪ್ಸ್ ಅಂಥೇಳಿ ನಾಟಿ ಹಸುವಿನ ತುಪ್ಪ. ಇದನ್ನು ನಾನು ಬಳಸಿದೆ. ಮೂಗಲ್ಲಿ 2 ಹನಿ ಹಾಕ್ತಾ ಹೋದೆ. 2 ದಿನದಲ್ಲಿ ಒಳ್ಳೆ ರಿಸಲ್ಟ್ ಬಂತು. ನನಗೆ ಒಳ್ಳೆ ನಿದ್ದೆ ಬರ್ತಾಯಿದೆ. ರಾತ್ರಿ ಹೆಂಗೆ ನಿದ್ದೆ ಹೋಗ್ತದೋ ಗೊತ್ತೇ ಆಗಲ್ಲ. ನಿದ್ದೆ ಪ್ರಾರಂಭ ಹೆಂಗೆ ಆಗ್ತದೋ ಗೊತ್ತಾಗಲ್ಲ. ಬೆಳಗ್ಗೆ ಕಂಪ್ಲೀಟ್ ನಿದ್ದೆ ಆದಮೇಲೆ ನನಗೆ ಎಚ್ಚರಾಗಿರ್ತದೆ. ಯಾವ ಥರ ಅಂದರೆ, ರಾತ್ರಿ ಮಲಗೋಕ್ಕೆ ಮುಂಚೆ 5 ನಿಮಿಷ ಮುಂಚೆ ಅದನ್ನು ಡ್ರಾಪ್ಸು ಈ ಕಡೆ 2 ಹನಿ ಈ ಕಡೆ 2 ಹನಿ ಹಾಕ್ಕೊಂಡು 5 ನಿಮಿಷ ಸ್ಟ್ರೇಟಾಗಿ ಮಲ್ಕೊಳ್ಳೋದು. ಆ ನಂತರ ಲೆಫ್ಟಿಗೆ ತಿರುಗಿ ಮಲಗಿಬಿಡೋದು. ಈ ಥರ ಮಾಡ್ತಾಯಿದ್ದೆ. ಈಗ ಒಳ್ಳೆ ನಿದ್ದೆ ಬರ್ತಾಯಿದೆ. ಮೂಗು ಬ್ಲಾಕ್ ಆಗ್ತಿತ್ತು. ಈಗ ಬ್ಲಾಕ್ ಆಗೋ ಸಮಸ್ಯೆನೇ ಇಲ್ಲ. ಆಮೇಲೆ ಡಸ್ಟ್ ಅಲರ್ಜಿ ಇತ್ತು. ಈಗ ಡಸ್ಟ್ ಅಲರ್ಜಿ ಇಲ್ಲವೇ ಇಲ್ಲ ನನಗೆ. ಡಸ್ಟಲ್ಲಿ ಹೋದ್ರೂ ಕೂಡ ಯಾವುದೇ ರೀತಿ ನನಗೆ ತೊಂದರೆ ಆಗೋದಿಲ್ಲ. ಆಮೇಲೆ ಪದೇ ಶೀತ, ನೆಗಡಿ, ಕೆಮ್ಮು ಆಗೋದು ಆ ಥರ ಇಲ್ಲೇ ಇಲ್ಲ. ಆ ಗೊರಕೆ ಅಂತೂ ಪೂರ್ತಿ ವಾಸಿಯಾಗಿದೆ. ಮೊದಲು ಗೊರಕೆ ಇತ್ತಲ್ಲ, ಈಗ ಗೊರಕೆ ಕಂಪ್ಲೀಟ್ ವಾಸಿಯಾಗಿದೆ. ಯಾವುದೇ ಥರದ ಗೊರಕೆ ಇಲ್ಲ ನನಗೆ. ಚೆನ್ನಾಗಿದೆ. ಒಳ್ಳೆ ನಿದ್ದೆ ಬರ್ತಾಯಿದೆ. ಒಳ್ಳೆ ಫೀಲ್ ಬರ್ತಾಯಿದೆ. ಫಿಸಿಕಲಿ ಮತ್ತು ಮೆಂಟಲಿ ತುಂಬ ಕಂಫರ್ಟ್ ಅನ್ನಿಸ್ತಾ ಇದೆ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ತಾವು ಕೂಡ ಬಳಸ್ಬೋದು. ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮೂಗಿನ ಸಮಸ್ಯೆ ಇದ್ದವರು, ನಿದ್ರೆ ಸಮಸ್ಯೆ ಇದ್ದವರು, ಗೊರಕೆ ಸಮಸ್ಯೆ ಇದ್ದವರು, ಅಲ್ಲದೆ ಯಾವುದೇ ವಯಸ್ಸಿನವರು ಕೂಡ ಇದನ್ನು ಬಳಸ್ಬೋದು. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬಳಸಿ, ನಿಮಗೂ ಕೂಡ ಒಳ್ಳೆಯದು. ಆಮೇಲೆ ನನ್ನ ಮಗ ಸಮರ್ಥ್ ಅಂತೇಳಿ 4 ವರ್ಷ, ಅವನಿಗೆ ಸೇಮ್ ಅದೇ ಥರ ಮೂಗಿನ ಸಮಸ್ಯೆ ಭಾಳ ಇತ್ತು. ರಾತ್ರಿ ಮಲಗಿದಾಗ ಮೂಗು ಗೊರಕೆ ಬರ್ತಾಯಿತ್ತು, ಸೌಂಡ್ ಬರ್ತಾಯಿತ್ತು, ಪದೇ ನೆಗಡಿ ಆಗೋದು, ಆ ಥರ ಸಮಸ್ಯೆ ಇತ್ತು. ಅವನಿಗೂ ಈ ಗೋಜನನಿ ತುಪ್ಪ, ಈ ಆರ್ಗ್ಯಾನಿಕ್ ಭಾರತಲ್ಲಿ ಶಾಪಲ್ಲಿ ತೊಗೊಂಡಿರ್ತಕ್ಕಂಥ ತುಪ್ಪ ಡ್ರಾಪ್ಸನ್ನು ಮೂಗಿಗೆ ಆ ಕಡೆ 2 ಹನಿ ಈ ಕಡೆ 2 ಹನಿ ಹಾಕಿದಾಗ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೆಕ್ಸ್ಟ್ ಡೇನೇ ನಮ್ಮ ಮಿಸ್ಸಸ್ ಹೇಳಿದರು, ಫಸ್ಟ್ ಅದನ್ನು ತೊಗೊಂಬರ್ರಿ, ನಾನು ಹಾಕಬೇಕು, ಮಗು ವಾಸಿಯಾಗಿದೆ ಅಂಥೇಳಿ 2 ದಿನದಲ್ಲೇ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ಸಣ್ಣ ಮಕ್ಕಳಿಗೂ ಕೂಡ ಇದನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು. ಒಳ್ಳೆ